ಪಟ್ಟರ್ ಬರ್ಬೇಕಲ್ಲ. ಬರ್ದಾನೆ ಏನು ಮಾಡಿದೆ. ಇದು ಶುಭೋ ದಯದ ದಿವಸ ಆ ಆ ಆ ಇದು ಶುಭೋ ದಯದ ದಿವಸ ಆ ಆ ಆ ದನಿಸುದ ಕರದಿಂದ ಬೆಳಗುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು. ಆ ಆ ಆ ಮಧುವಣಿಗರನು ಬೆಳಗಲಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಈ ಕಲ್ಯಾಣದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತು ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ. ಒಟ್ಟು ದೇವ ತಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಆಹಾ ಆಹಾ, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾ ಮಂದಿರದಂತೆ ರಾರಾಜಿಸುತ್ತಿರುವುದು ನಿನ್ನ ಜಾತೆಯರ ಕಲ್ಯಾಣ ಮಂಟಪ. ಅಲ್ಲದೆ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವರ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕಾಣುತ್ತಿರುವ ಶಿವಭಕ್ತ ಶಿಖಾಮಣಿ, ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿರುವ ನಿನ್ನ ಸುಜಾತೆಯರ ವಿವಾಹ ಮಂಟಪವನ್ನು ಏನೆಂದು ಹೇಳಲಿ, ಏನೆಂದು ಹೇಳಲಿ? ತಾಳುವೇಕೆ ದಕ್ಷ ಬ್ರಹ್ಮ? ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಿನ್ನ ಸುತೆಯರಿಗೆ ಕಲ್ಯಾಣವನ್ನು ಮಾಡು. ಬ್ರಹ್ಮಚಾರಿ, ನೆರರಲ್ಲಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಇದೊಂದು ಈ
ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನೀಯ ಮರಿಗಳಂತೆ ರಾರಾಜಿಸುತ್ತಿರುವ ಈ ನಿನ್ನ ಮಕ್ಕಳ ವಿವಾಹಕ್ಕೆ ಮಂಗಳವಾಗಲಿ, ಮಂಗಳವಾಗಲಿ. ಸಂತೋಷಭರಿತರಾದರೂ ನಿಮ್ಮ ಆಶೀರ್ವಾದ ಬಲಿಂದ. ಶ್ರೇಯೋಸ್ ಶ್ರೇಯೋಸ್. ಒಟ್ಟುದೇವ ಮಧುವಣಿಗರನ್ನು ಮಾತನಾಡಿಸಲಿ. ಆಗಬಹುದು, ಆಗಬಹುದು. ಹೆಸರಾಂತ ಋಷಿಗಳು ಸರ್ವೇಶ್ವರನನ್ನು ಒಳುತ್ತಿರುವರ ಪರಮೇಶ್ವರನನ್ನು, ಅವನಲ್ಲವೇ ನನ್ನ ಕಿರಿಯ ಮಗಳಾದಗೆ ಸತಿಗೆ ಮದುವಣಿಗನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಗುರುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನು ಅಥವಾ ಅವನು ನಿನಗೆ ಜವಾಮಾತನು? ಅದೊಂದು ವಿಷಯವು ನನಗೆ ತಿಳಿದಿರುವುದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾದ ದೇವನಿಗೆ ದೇವನಾಗಿ ಅನೇಕ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕ ಪ್ರಜಾಪ್ರಭುತ್ವಗಳಿಗೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿ, ಶಾಂತಿಯಿಂದ ನೀನೋಡು ಗುರುದೇವ. ನನ್ನ ಸಕಲ ಕಾರ್ಯವನ್ನು ಆಲೋಚಿಸುವಾಗ ನೀನಾದ ನನಗೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಬಂಧವನ್ನು ನೋಡ್ಗೊತ್ತಿ ಕಳೆಯುವಾಗ ನೀನಾದ ನನಗೆ ಮೋಕ್ಷಪತಿ ಗುರುದೇವ. ನೀನಲ್ಲದೆ ನನಗೆ ಮತ್ಯಾರು ಹಿತೈಷಿಗಳು? ನಾನು ನಿನ್ನ ಹಿತೈಷಿಯಾದೆನು. ನಿನ್ನ ಅಂತರಂಗದ ಆಲೋಚನೆಯ ಅರಮನೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕಗಳ ಸಿರಿ ಸಂಪತ್ತಿನಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು, ನೆರವೇರಿಸು ನಿನ್ನ ಸುದಿಯರ ಕಲ್ಯಾಣವನ್ನು. ಗಣಗಂಭೀರವಾದ ಸರದಿಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಜೋಡದ ನಿನ್ನ ಪುತ್ರಿಯರು. ಆಜ್ಞೆ. ಬಾ ಶಂಕರ, ನನ್ನ ಪುತ್ರಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವ ಪರಮೇಶ್ವರ. ನನಗುಂಟು ದಕ್ಷ ಜಾತಿಯಲ್ಲಿ ಪ್ರೇಮ. ಯಾವ ಸುದ್ದಿ ನಿಲ್ಲೋಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳಿ ನನ್ನ ಕಿರಿಯ ಮಗಳಾದ ಸತಿಯೆಂಬ ಸುರ ಸುಂದರಿ. ಸಂತೋಷವಾಯಿತೆ ಪರಮೇಶ್ವರ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿರುವ ವಿವಾಹ ಮಂಟಪಕ್ಕೆ. ಸತಿ ಅಂದರೆ ಮನೆ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ. ಜನಾರ್ದನ, ಅಮರಟೆ ಜದಿ ಮೆರೆಯುವ ದಕ್ಷಪತಿ. ಜನಾರ್ದನ, ಅಮರಟೆ ಜದಿ ಮೆರೆಯುವ ಸಮುದಯ ಸೌಭಾಗ್ಯ ದಿವ್ಯಶವ ದಕ್ಷಲೋಕವಿದೋ ಜನಾರ್ದನ, ಅಮಿತ ಗುಣವತಿಯ ನಿಪಸತಿ ಅಮಿತ ಗುಣವತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರಲೋಕದ ಜ್ಯೋತಿ.
ಸತಿ ಎಂಬ ನಿನ್ನ ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದನು ಜನಾರ್ದನ, ಧನ್ಯನಾದನು. ದಕ್ಷದೇವ, ದಕ್ಷೇಂದ್ರ ದುರಬೇರ ಗುಣ ಸಾಂದ್ರನೇ ದೇವ ಕೇಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ದುರಬೇರ ಗುಣ ಸಾಂದ್ರನೇ ಮಾಲಯ ದಾಸದೆಯಿಂದಲೇ ಸುಮಾಲಯ ದಕ್ಷತೆಯಿಂದಲೇ ಶಾಂತತೆಯ ಶಾಂಭವಿಯ ಕರುಣಿಸು ನೀನು. ಶಾಂತತೆಯ ಶಾಂಭವಿಯ ಕರುಣಿಸು ನೀನು. ನಕ್ಷೇಂದ್ರ ದುರದೇರ ಗುಣ ಸಾಂದ್ರನೇ ದೇವಾಧಿಪತಿ ದೇವನೇ. ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡ್. ದ್ರಾಕ್ಷ ಕಿಳಿಯ ಕಿಣಿಯ ಸುಮಾಲನೆ ಬಾಸುರದೇ. ದಕ್ಷದೇವ, ಬ್ರಹ್ಮದೇವ, ಬಾಸುರದೇ ಭಾವಿಸಿ ನೋಡೆ. ಬಾಸುರದೇ ಬಾಸುರದೇ ಭಾವಿಸಿ ನೋಡ್. ಬಾಸುರದೇ ಬಾಸುರದೇ ಭಾವಿಸಿ ನೋಡ್. ದಕ್ಷೇಂದ್ರ ದೊರದೇರ ಗುಣ ಸಾಂದ್ರನೇ ದೇವ ಕೇಕ್ಷಾಧಿಪತಿ ದೇವನೇ. ಪತಿ ದೇವನೇ ಪತಿ ದೇವನೇ. ದಕ್ಷದೇವ, ಬ್ರಹ್ಮದೇವ, ನಿನ್ನ ಸುದ್ದಿ ಸತಿ ಎಂಬ ಲೋಕಮಾತೆ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಈ ದೇವತೆಗಳಲ್ಲಿ ಅರಳಿಸಿದ ನೀನೇ ಪುಣ್ಯಶಾಲಿ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮಗಳ ಕರುಣೆ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಏನು ವೈಭವವೋ ದಕ್ಷ ಲೋಕದ ಸಂಭ್ರಮವೋ. ಏನು ವೈಭವವೋ ಏನು ವೈಭವವೋ ದಕ್ಷ ಲೋಕದ ಸಂಭ್ರಮವೋ. ಏನು ವೈಭವವೋ ಮತ್ತು ರತ್ನಗಳಿಂದ ಕೂಡಿದ ದಕ್ಷ ಲೋಕದ ಸಂಭ್ರಮವೋ. ಮತ್ತು ರತ್ನಗಳಿಂದ ಕೂಡಿದ ದಕ್ಷ ಲೋಕದ ಸಂಭ್ರಮವೋ. ಏನು ವೈಭವವೋ ದಕ್ಷ ಲೋಕದ ಸಂಭ್ರಮವೋ. ಏನು ವೈಭವವೋ ಏನು ವೈಭವವೋ ಏನು ವೈಭವವೋ. ದಕ್ಷ ಬ್ರಹ್ಮ, ಕರುಣವೇನು ಆಕಾಶದಿಂದ ಬೀಳುವ ತುಂತೂರು ಮಳೆಯಂತೆ ಆ ಕರುಣೆವು ನಿಮ್ಮಿಂದ ಬರಬೀಳಬೇಕು ಈ ಗಂಧರ್ವರಿಗೆ. ಹೌದು ಹೌದು. ಎಲೆ ಗಂಧರ್ವಪತಿ ಆದವ ಸುಂದರ, ನಾನು ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ
ಪದ್ಮಾವತಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದಾವ ಸಂಬಂಧವೋ ನನ್ನ ಹೃದಯವನ್ನು ಒಕ್ಕಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗೆಂದರ ರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆಯ ದಿವ್ಯಪೀಠವನ್ನು. ಮದುವಣಿಗನಾಗು ಚಂದ್ರಮ. ಮಧು ಒಣಗತನವನ್ನು ಮನವೆತ್ತಿ ಸಾರುತ್ತಿದೆ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷ ಬ್ರಹ್ಮ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅಲ್ಲದೆ ಇನ್ನುಳಿದ 27 ಮಂದಿ ಪುತ್ರಿಯರನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಕೊಡವೆರೆ ತನ್ನ ಮನದಾಸೆ ಹಸರೆಂಬ ತೆರೆಯಂತೆ ಅದೇಕೆ ಹಲವಾರು ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗಹನಂತ ರೂಪು. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನಧರ್ಮ ಇರಬೇಕು. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷ ದೇವನಾದ ಪರಶುವನನ್ನು ಜಾಮತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಯಾರಿಂದ ಯಾರಿಗೆ ಕೃತಜ್ಞತೆ? ತಪಾಫಲದಿನಂ ತಪಾಫಲದಿನ ನಡೆಯುವ ಎನಗೆ ಸಮಾನರಾಗಿವೆ ದೊರೆಯೊಳಗೆ ಸುರರೊಳಗೆ. ಯಕ್ಷರಾಜ ತಪಾಫಲದಿನ ನಡೆಯುವ ಎನಗೆ ಸಮಾನರಾಗಿವೆ ದೊರೆಯೊಳಗೆ ಸುರರೊಳಗೆ. ಸುರರ ಬಹುತಿಗೆ ಬೆದರುವ ಏಕೆ ಸುರರು ಎನಗೆ ಸೋಡಿಯೇ. ದಕ್ಷರಾಜ ಗುರುದೇವ, ಸುರರು ಬಹುತಿಗೆ ಬೆದರುವ ಏಕೆ ಸುರರು ಎನಗೆ ಸೋಡಿಯೇ. ಸಮರಾದಿರ ಎಳ್ತರೆಯೋ ನನಗೆ ಸಮರಾದಿರ ಎಳ್ತರೆಯೋ ನನಗೆ. ತಪೋಫಲದಿನ ಕರೆಯುವ ಎನಗೆ ಸಮಾನರಾಗಿವೆ ದರೆಯೊಳಗೆ ಸುರರೊಳಗೆ. ದರೆಯೊಳಗೆ ಈ ದರೆಯೊಳಗೆ ಈ ಸುರರೊಳಗೆ. ಯಾರಿಂದ ಯಾರಿಗೆ ಕೃತಜ್ಞತೆ? ದೇವತೆಗಳ ಮಾತನ್ನು ನೊಂಬ ಬೆಳೆದ ದಕ್ಷರಾಜ ಜನಾರ್ದನನು ಮೋಯಾಬಿ ಬ್ರಹ್ಮ ಬ್ರಹ್ಮಕನು ಹಳೇ ದಿನದ ವೈದಿಕ. ಭೃಗುದೇವ, ನೆಂಬಿದರೆ ನೆಂಬು, ಬಿಟ್ಟರೆ ಬಿಡು. ಜನಾರ್ದನ, ನಿನ್ನ ಮಾಯಾ ಜಲವು ನನ್ನಲ್ಲಿ ಪದಿಸದು. ಶಾಂತನಾಗು ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಮೃಗದೇ ನಿನಗೆ ದೇವತೆಗಳಿಂದ ಗೊತ್ತಾಗೋ ಕಾರ್ಯವೊಂದಿಲ್ಲ. ಈ ಮೃಗದಿ ನನಗೆ ನೆರವೇರಿಸಿದ ದಕ್ಷರಾಜ ನಿನ್ನ ಸುದ್ದಿಯರ ಕಲ್ಯಾಣವನ್ನು. ಕಾಲವು ಸಮೀಪಿಸಿತು. ನಾಗ ಸರ್ಪದ ಎಡೆಯಂತೆ ದೇವನಾರ್ಯರು ಆರತಿಯನ್ನೆತ್ತಿ ಹಿಡಿದರು. ಸುಧೇರು ಎಲ್ಲರೂ ಶಾಂತತೆಯಿಂದ ವಿವಾಹದಲ್ಲಿ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಾರ್ಗಗಳ ಶುಭ ಮುಹೂರ್ತಕ್ಕೆ ನಮಸ್ಕಾರ. ಸೌಭಾಗ್ಯ ಶಾಲಿನಿಯರೇ, ಮದುವಣಿಗಿತ್ಯರ ಮುದ್ದಾದ ಹಸ್ತವು ಪ್ರೇಮದ ಹೂಮಾಲೆಗಳಿಂದ ರಂಜಿಸಲಿ. ಈ ಸುವರ್ಣ ಸಜ್ಜಿತ ದಿವ್ಯ ಪೀಠದ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೋಳಿನಲ್ಲಿ ರಂಜಿಸಲಿ ಪ್ರೇಮದ ಹೂಮಾಲೆಗಳು. ಇದರಲ್ಲಿ ಸತಿಯೇ ಮೊದಲ ಸತೆ. ವೇದ, ಮಕ್ಕಳನ್ನು ಕಲ್ಯಾಣ ಮಂಟಪಕ್ಕೆ ಕರೆದುಕೊಂಡು ಬಾ. ಫಲಿಸಿತು ಬಲವಿನ ಪೂಜಾ ಕಲಾ ಎನಗಿಂದು ಕೂಡಿ ಬಂದೆ ಕಂಕಣ ಬಲ.
ಸುರ ಸಮುದಾಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಾಯವು ಈ ತನುಜಯರ ಪ್ರೇಮ ಮಮ ಸುಮಮ ನೆಗಳು ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಾಯವು ಸುಂದರ ಹರಿಹರ ಸುರಪತಿ ಸುಧಾಕರ ಭೃಗುವರ ಧನುನಿಕರ ಮಂದಿರ ದಿನಕರ ಪೊಳೆವ ಸಕಲ ಕಲಾ ದರ ಕರಮೆದೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಾಯವು ರಾಜಿಸುವ ಸುರ ಮಧುವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜ ದುರ್ಗ ವಿಧ ವಿಧ ತೆರೆ ಮಧುರ ಭುವಿಯೊಳಗಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸುವ ತೆರ ಸುರ ಸುಮಧುರ ನಿಲಯವಿದು ಮನಗೆ ಮುದವ ಕೊಡುವ ಸುಮದ ಪರಿಮಳ ವಿರಾಜಿಸುವ ಮಹಾರಸಿಕರ ಗಣೈಭವ ಶುಭೋದಯ ಶುಭ ದಿನದ ಸಮಯವಿದು ಶುಭೋದಯ ಶುಭ ದಿನದ ಸಮಯವಿದು ಶುಭೋದಯ ಶುಭ ದಿನದ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಾಯವು ಈ ಕನಕಾದ್ರಿ ಪರಶಿವನು ನಿನಗಾಗಿ ಕುಳಿತಿರುವ ಕನಕಾದ್ರಿ ಪರಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸುವಾರೆ
ಹಲೋ ಕೆ ಪಿ ಮಾದೇವಣ್ಣ